ನಾವು ಹಿಂದೆ ಮಾತಾಡಿದಾಗೆ ರಾಜ್ಕುಮಾರ್ ಅವರೇ ತಮ್ಮ ಮೊದಲನೇ ಚಿತ್ರಕ್ಕೆ ಹಾಡಬೇಕಾಗಿತ್ತು, ಅದು ಸಾಧ್ಯವಾಗಲಿಲ್ಲ. ಆಮೇಲೆ ಕಾಲ ಬಂದಾಗ ತಾನಾಗೆ ಆಯಿತು ಬಿಡಿ. ಈ ಮಧ್ಯದಲ್ಲಿ ರಾಜ್ಕುಮಾರ್ ಅವರಿಗೆ ಕಂಠದಾನವನ್ನು ನೀಡಿದವರು ಅನೇಕರಿದ್ದಾರೆ, ಅವ್ರ ಬಗ್ಗೆ ಹೇಳಿ. ತುಂಬ ಸ್ವಾರಸ್ಯಕರವಾದ ಘಟನೆಗಳಿದೆ, ವಿಷಯಗಳಿದೆ. ಖಂಡಿತ ಸರ್. ನೋಡಿ, ನನ್ನ ಅಧ್ಯಯನದಲ್ಲಿ ನಾನು ಇದನ್ನು ನಿಖರವಾಗಿ ಹೇಳೋದಿಲ್ಲ, ಬಹುಶಃ ನನ್ನ ಈ ಏನು ಅಧ್ಯಯನ ಮಾಹಿತಿ ಇದೆ ಸರಿ ಇದೆ ಅಂತ ನಾನು ಭಾವಿಸ್ತೀನಿ. ಏನಂದರೆ ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲೇ ಒಬ್ಬ ನಾಯಕನಿಗೆ ಅತಿ ಹೆಚ್ಚು ಗಾಯಕರು ಹಾಡಿರೋದು ಅಂದರೆ ರಾಜ್ಕುಮಾರ್ ಮಾತ್ರ. ರಾಜ್ಕುಮಾರ್ ಬಿಟ್ಟು 20 ಜನ ಗಾಯಕರು ರಾಜ್ಕುಮಾರ್ ಅವರಿಗೆ ಹಾಡಿ ಹೇಳಿದ್ದಾರೆ. ಇದನ್ನು ನಾನು ಅಲ್ಲಿಂದನೇ ಆರಂಭ ಮಾಡ್ತೀನಿ. ಸರಿ, ಮೊದಲೇನೇ ನೀವು ಹೇಳಿದ್ರಿ ರಾಜ್ಕುಮಾರ್ ಬೇಡರಕಣ್ಣಪ್ಪದ್ರು ಹಾಡೋಕ್ಕಾಗಲಿಲ್ಲ ಅಂತ. ಆಗ ಹಾಡಿದವರು CS ಜಯರಾಮನ್. ಅವರು ಬೇಡರಕಣ್ಣಪ್ಪ ಭೂಕರ ಸಚಿತ್ರಕ್ಕೆ ಒಟ್ಟು 8 ಹಾಡುಗಳನ್ನ ಹಾಡಿದ್ರು. ಹೌದು. ಎರಡನೇ ಗಾಯಕರು AM ರಾಜ ಅಂತ. ಅದು ಕನ್ನಡ ನಿರ್ಮಾಪಕರು ತೆಗೆದಿದ್ದು ರಾಜ್ಕುಮಾರ್ ಕೊಡ್ಬೋದಾಯಿತು, ಬಟ್ ರಾಜ್ಕುಮಾರ್ ಹೇಳಿದ್ರು ನಾನಾಗೆ ಕೇಳಲ್ಲ. ಆ ಸಂಗೀತ ನಿರ್ದೇಶಕರು ಪದ್ಮನಾಭ ಶಾಸ್ತ್ರಿ ಅಂತ, ಅವ್ರಿಗೆ ರಾಜ್ಕುಮಾರ್ ಬಗ್ಗೆ ಗೊತ್ತಿರಲಿಲ್ಲ. ಅವರು AM ರಾಜನ ಕರ್ಕೊಂಡ್ಬಂದರು. AM ರಾಜ ಸೋದರಿಲ್ಲೂ ಹಾಡಿದ್ರು, ಮುಂದಿನ ಚಿತ್ರ ಭಕ್ತ ಬೀಜದಲ್ಲೂ ಹಾಡಿದ್ರು, ಆಮೇಲೆ ಭಕ್ತ ಕ್ಷೇತ್ರದಲ್ಲೂ ಹಾಡಿದ್ರು. ಮೂರನೇ ಗಾಯಕರು ಘಂಟಸಾಲ. ಯಾಕೆ ಘಂಟಸಾಲ ಬಂತು ಅಂದರೆ CS ಜಯರಾಮನ್ ಧ್ವನಿ ರಾಜ್ಕುಮಾರ್ ಅಷ್ಟು ಹೊಂದಲ್ಲ ಅಂತ ಪತ್ರಿಕೆಗಳು ಬಂದಿತ್ತು. ಹಾಗಾಗಿ GK ವೆಂಕಟೇಶ್ವರ ಏನು ಮಾಡಿದ್ರು, ಘಂಟಸಾಲ ಅವ್ರನ್ನ ಕರ್ಕೊಂಡ್ಬಂದು ಹರಿಭಕ್ತ ಚಿತ್ರ ಆ್ಯಕ್ಚುಲಿ ರಾಜ್ಕುಮಾರ್ ಅವ್ರ ಮೂರನೇ ಸಿನಿಮಾ, ಬಟ್ ಭಾಳ ಜನ ತಿಳ್ಕೊಂಡಿದ್ದಾರೆ ಭಕ್ತ ವಿಜಯ ಅಂತ. ಹರಿಭಕ್ತ ಮೂರನೇ ಸಿನಿಮಾ. ಅದಕ್ಕೆ ಘಂಟಸಾಲ ಅವರು ನಿಮಗೆ ಗೊತ್ತಿರ್ಬೋದು, ತಾಯಿ ತಂದೆಯ ಸೇವೆಯ ಯೋಗ ಮಾಡಿದ್ರು, ಭೂಭಾರವಾಗಿರುವ ಜನ್ಮ ಇನ್ಯಾಕೆ ಮಾಡಿದ್ರು, ಎಲ್ಲದಕ್ಕಿಂತ ಹೆಚ್ಚಾಗಿ ದೇವಾ ದರ್ಶನವನ್ನು ಇಡೀ ಮೂರು ಹಾಡನ್ನು ಹಾಡಿದ್ರು. ಈ ಹಾಡು ಎಷ್ಟು ಜನಪ್ರಿಯ ಆಯಿತು, ಯಾಕೆ ಆಯಿತು ಅಂದರೆ ಕಾಳಸ್ತಿ ಮಾತು ಅಂದರೆ ರಾಜ್ಕುಮಾರ್ ಘಂಟಸಾಲ ಹಾಡಿದರು. ಅದನ್ನು ಜನ ಚೆನ್ನಾಗಿ ಸ್ವೀಕಾರ ಮಾಡಿದ್ದಕ್ಕೋಸ್ಕರ ಹರಿಭಕ್ತ ಚಿತ್ರಕ್ಕೆ ಘಂಟಸಾಲ ಹಾಡಿದ್ರು. ಆಮೇಲೆ ಮುಂದಿನ ಚಿತ್ರ ವೈಲೇಶ್ವರ. ಘಂಟಸಾಲ ಅವರು ಆ ಚಿತ್ರದ 3-4 ಹಾಡುಗಳನ್ನ ಹಾಡಬೇಕಿತ್ತು. ಅವರು ತುಂಬ ಬಿಡುವಿಲ್ಲದ ಗಾಯಕ, ಒಂದು ಹಾಡು ಮಾತ್ರ ಹಾಡಿದ್ರು, ಈ ದೇಹದಿಂದ ದೂರನಾದೆ. ಇನ್ನು 3 ಹಾಡು ಅವರು ಹಾಡೋಕ್ಕಾಗಲಿಲ್ಲ. ಆಗ GK ವೆಂಕಟೇಶ್ ಏನು ಮಾಡಿದ್ರು, ಬೇರೆ ಗಾಯಕನ ಹುಡುಕುವಾಗ TM ಸೌಂದರರಾಜನ್ನ ಕರ್ಕೊಂಬಂದರು. TM ಸೌಂದರರಾಜನ್ ಕರ್ಕೊಂಬಂದಾಗ ಅವರೇನು ಮಾಡಿದ್ರು, ಒಂದು ಹಾಡು ಹೇಳಿದ್ರು, ಯಾವುದು ನಾನು ಪಾತಕಿ ನಾನಾದೆ ಅಂತ ಹಾಡಿದ್ರು. ಆ ಹಾಡು ಯಾಕೋ ಇವರು ಕನ್ನಡ ಉಚ್ಚಾರಣೆ ರಾಜ್ಕುಮಾರ್ ಉಚ್ಚಾರಣೆಗೆ ಸರಿ ಹೊಂದಲ್ಲ ಅಂದ್ಬಿಟ್ಟು ಅವ್ರೇನು ಮಾಡಿ, GK ವೆಂಕಟೇಶ್ ಅವರು, ರಾಜ್ಕುಮಾರ್ ನೀನೇ ಹಾಡ್ಬಿಡಪ್ಪ, ನೀನು ಎರಡು ಹಾಡ್ನ ಅಂದರು. ಇವರಿಗೆ ಅಭ್ಯಾಸ ತಪ್ಪೋಗಿತ್ತು, ಮೇಲೆ ಮೊದಲೇ ನಿರಾಸೆ ಆಗಿತ್ತಲ್ಲ, ಬೇಸರ ಇತ್ತು, ಹಾಡಲ್ಲ ಅಂದರು. ಕೊನೆಗೆ ಒತ್ತಾಯಕ್ಕೆ ನಿಮ್ಗೆ ಗೊತ್ತಿರ್ಬೋದು, ಶರಣೋ ಶಂಭ ಶಿವ ಶರಣೋ ಶಂಭ ಹಾಡನ್ನು ಹಾಡಿದ್ರು. ಮುಂದಿನ ಹಾಡು ನಾ ಪಾಪ ಬದೇನು ಅವರು ಹಾಡಬೇಕಿತ್ತು. ಆ ಹೊತ್ತಿಗೆ ಒಬ್ಬ ಯುವಕ ಅವಕಾಶ ಕೇಳಿ GK ವೆಂಕಟೇಶ್ ಹತ್ರ ಬಂದರು. ಅವ್ರು ಯಾರೂ ಅಲ್ಲ, PB ಶ್ರೀನಿವಾಸ್. ಮೊಹಮ್ಮದ್ ರಫಿ ಅವರು ಒಂದು ಗಝಲ್ ಹಾಡಿದ್ರು, ತುಂಬ ಸುಶ್ರಾವ್ಯವಾದ ಗಾಯನ. GK ವೆಂಕಟೇಶ್ ಇಷ್ಟ ಆಯಿತು. ಸರಿಯಪ್ಪ, ಹೆಂಗಿದ್ರು ರಾಜ್ಕುಮಾರ್ ಹಾಡಕ್ಕೆ ಇಷ್ಟಪಡ್ತಾ ಇಲ್ಲ, ಅವನು ಒತ್ತಡ ಬೇಡ, ಯಾಕಂದರೆ ಅವ್ರು ತಮ್ಮ ಅಂತ ಕರೀತಾ ಇದ್ರು, ಅವ್ನು ಒತ್ತಡ ಹೇರೋದು ಬೇಡ ಅಂದ್ಬಿಟ್ಟು PB ಶ್ರೀನಿವಾಸ್ ಕೇಳಿ ಹಾಡು ಹಿಡ್ಸಿದ್ರು. ಹಾಡು ಅದ್ಭುತವಾಗಿ ಬಂತು, ನಿಮಗೂ ಗೊತ್ತಿದೆ. ಹೌದು. ಆಗ ಬಿಡುವಿನ ವೇಳೆ ರಾಜ್ಕುಮಾರ್ ಕೂತಿರೋ ಸಮಯದಲ್ಲಿ PB ಶ್ರೀನಿವಾಸ್ ಅವ್ರ ಹತ್ರ ಹೋದರು. ರಾಜ್ಕುಮಾರ್ ಅವರೇ ಬೇಜಾರು ಮಾಡ್ಕೋಬೇಡಿ, ನನ್ನದೊಂದು ಸಲಹೆ, ಅದು ಕೋರಿಕೆ ಅಂತ ಬೇಕಾದ್ರೂ ತಿಳ್ಕೊಳ್ಳಿ, ನಿಮ್ಗೆ ಹಾಡಕ್ಕೆ ನನಗೆ ಯಾಕೆ ತುಂಬ ಇಷ್ಟ ಆಗ್ತಾಯಿದೆ, ನಿಮಗೆ ದೇವರು ಗಾಯನ ನಟನೆ ಎರಡೂ ಪ್ರತಿಭೆ ಕೊಟ್ಟಿದ್ದಾನೆ, ನೀವು ಚಿತ್ರದಲ್ಲಿ ಉಳಿಯೋಕ್ಕೆ ನಿಮ್ಮ ನಟನೆ ಒಂದು ಸಾಕು, ಗಾಯನ ಇಲ್ದಿದ್ರು ಪರವಾಗಿಲ್ಲ, ಆದರೆ ನನಗೆ ದೇವ್ರು ಕೊಟ್ಟರು ಬರೀ ಗಾಯನ ಮಾತ್ರ, ನಾನು ಚಿತ್ರದಲ್ಲಿ ಉಳಿಬೇಕು, ನಾನು ಹಾಡಿನಲ್ಲೇ ಉಳಿಬೇಕು, ಹಾಗಾಗಿ ನಿಮ್ಮ ಚಿತ್ರಗಳಲ್ಲಿ ನಿಮಗೆ ಹಾಡೋಕ್ಕೆ ನನಗೊಂದು ಅವಕಾಶ ಕೊಡೋಕ್ಕೆ ನಿಮಗೆ ಸಾಧ್ಯವೇ ಅಂತ ಕೇಳಿದ್ರು. ರಾಜ್ಕುಮಾರ್ ನಂದೇನು ಅಭ್ಯಂತರ ಇಲ್ಲಪ್ಪ, ಸಂಗೀತ ನಿರ್ದೇಶಕರು ಒಪ್ಪದೆ ಸರಿ ಅಂದ್ಬಿಟ್ಟು GK ವೆಂಕಟೇಶ್ ಹತ್ರ ಹೋದರು. ಹೋಗ್ಬಿಟ್ರು ಅಣ್ಣ, ಅವ್ರ ಅಣ್ಣ ಅಂತ ಕರೀತಾ ಇದ್ರು, ಅಣ್ಣ ಈ ಹುಡುಗ ತುಂಬ ಚೆನ್ನಾಗಿ ಹಾಡ್ತಾನೆ, ನನಗೆ ಹಾಡಕ್ಕೆ ಅವ್ನು ತುಂಬ ಇಷ್ಟಪಡ್ತಾ ಇದ್ದಾರೆ, ನೋಡೋಣ ಅವ್ರಿಗೆ ಏನೋ ಸಹಾಯ ಮಾಡೋಕ್ಕೆ ಸಾಧ್ಯವ ಅಂತ ಕೇಳಿದ್ರು. ಅವ್ರು ಯಾವತ್ತೂ ಆಜ್ಞೆ ಮಾಡ್ತಾ ಇರಲಿಲ್ಲ, ಏನಿದ್ರು ವಿನಂತಿಕ್ವೆಸ್ಟ್. PB ಶ್ರೀನಿವಾಸ್ ಹೇಳಿದ್ರು, ಇವರು GK ವೆಂಕಟೇಶ್ ಆಯ್ತಪ್ಪ ನಾನು ಕಾಲ ಸಹಾಯ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಹೀಗಾಗಿ ಇದಾಯಿತು. ಈ ಮಧ್ಯೆ TA ಮೂರ್ತಿ, ನಾನು ಒಂದು ಮರ್ತೆ, TA ಮೂರ್ತಿ ಅವರು ಹರಿಭಕ್ತ ಚಿತ್ರದ ಒಂದು ಹಾಡು ಹೇಳಿದ್ದಾರೆ, ಬಾ ಬಾರೆ ನೀರೆ ಅಂತ. ಅದು GK ವೆಂಕಟೇಶ್ವರ ಸ್ನೇಹಿತ ಅವರು, TA ಮೂರ್ತಿ ಅವ್ರು ಒಂದು ಅವಕಾಶ, ಯಾಕಂದರೆ ಅವರು ಬೇಡರಕಣ್ಣಪ್ಪದಲ್ಲಿ ಮಾಯೆಗೆ ಸಿಲುಕಾಲಿ ಅದು ಹಾಡು ಹೇಳಿದ್ರು, ಅವ್ರಿಗೆ ರಾಜ್ಕುಮಾರ್ಗೆ ಒಂದು ಹಾಡು ಹೇಳಬೇಕು ಅಂತ ಆಸೆ ಪಟ್ಟಿದ್ದಕ್ಕೋಸ್ಕರ ಹರಿಭಕ್ತರು ಒಂದು ಹಾಡು ಕೊಟ್ಟರು. ಇದಾದಮೇಲೆ ಇವಾಗ ಇದು ಇಷ್ಟ ಆಯ್ತಲ್ಲ, ಈಗ ವೈಲಕ್ಷ್ಮದಲ್ಲಿ PB ಶ್ರೀನಿವಾಸ್ ಹಾಡಿದ್ರು, ರಾಜ್ಕುಮಾರ್ ಒಪ್ಪಿದ್ರು, GK ವೆಂಕಟೇಶ್ ಒಪ್ಪಿದ್ರು, ಇದು ಅವ್ರ 4ನೇ ಚಿತ್ರ. ಮತ್ತೆ ರಾಜ್ಕುಮಾರ್ PB ಶ್ರೀನಿವಾಸ್ ಹಾಡಿದ್ದು ಅವ್ರ 14ನೇ ಚಿತ್ರ ಹಬ್ಬ ಹುಡುಗಿನಲ್ಲಿ. ಈ ಮಧ್ಯೆ 9 ಚಿತ್ರ ರಾಜ್ಕುಮಾರ್ಗೆ ಅವ್ರು ಹಾಡಲಿಲ್ಲ. ಜನ ಪ್ರಶ್ನೆ ಮಾಡ್ತಾರೆ ಯಾಕೆ ಅಂತ, ಇದನ್ನು ಸುಮ್ಮನೆ ನಾವು ನೋಡಿದ್ರೆ ಗೊತ್ತಾಗಲ್ಲ, ಅಧ್ಯಯನ ಮಾಡಿ ತಿಳ್ಕೊಂಡ್ರೆ ಗೊತ್ತಾಗೋದು. ಆಗ 5ನೇ ಚಿತ್ರ ಭಕ್ತ ವಿದ್ಯ, ಅದು ಮುಂಚೆನೇ ಶುರುವಾಗಿತ್ತು ಸಿನಿಮಾ, ಹಾಗಾಗಿ PB ಶ್ರೀನಿವಾಸ್ ಅವಕಾಶ ಸಿಕ್ಕಿರಲಿಲ್ಲ. ಇನ್ನು ಮಿಕ್ಕಿದ 8 ಸಿನಿಮಾದಲ್ಲಿ ರಾಯರ ಸೊಸೆ, ಆಮೇಲೆ ನಮ್ಮ ಜಗಜ್ಯೋತಿ ಬಸವೇಶ್ವರ, ಧರ್ಮವಿದೆ, ಈ 3 ಸಿನಿಮಾದಲ್ಲಿ ರಾಜ್ಕುಮಾರ್ಗೆ ಹಾಡೇ ಇಲ್ಲ.
ಒಂದು ಹಾಡು ಇಲ್ಲ. ಆಯಿತಾ, ಇನ್ನು ಮಿಕ್ಕಿದ ಚಿತ್ರ ಭೂಕೈಲಾಸ ನಿಮ್ಗೆ ಹೇಳಿಕೇಳಿ ಮಯ್ಯಪ್ಪನವ್ರ ಚಿತ್ರ, ಅವ್ರು ಸಿ ಎಸ್ ಜಯರಾಮನ್ ಬಿಟ್ಟು ಬೇರೆಯವ್ರು ಕೊಡ್ತಾ ಇರಲಿಲ್ಲ. ಶ್ರೀಕೃಷ್ಣ ಗಾಡಿಲಿ ಎರಡು ಶ್ಲೋಕ ಇತ್ತು, ಅದನ್ನು ಪಿ ಬಿ ಶನಸ್ ಹಾಡ್ಬೋದಾಗಿತ್ತು. ಅವ್ರಿಗೆ ಪಿ ಬಿ ಶನಸ್ ಆ ಫಿಲಮಲ್ಲಿ ನಿಮ್ಗೆ ಗೊತ್ತಿರಬೇಕು ಬೊಂಬೆ ಆಟವೇ ಅದು ತುಂಬ ಒಳ್ಳೆ ಹಾಡು ಹೇಳಿದ್ದಾರೆ. ಆದರೆ ರಾಜ್ಕುಮಾರ್ಗೆ ಆಡೋಕೆ ಅವಕಾಶ ಸಿಗಲಿಲ್ಲ. ಆದರೆ ಎರಡು ಶ್ಲೋಕ ಆಯಿತು, ಅದನ್ನು ಗಂಡಸಾಲೆ ಹಾಡಿದ್ರು. ಆಮೇಲೆ ಏನಾಯಿತು ಅಂದರೆ ಮುಂದೆ ಬಂದಿದ್ದ ಸಿನಿಮಾ ಅಣ್ಣ ತಂಗಿ, ಅದನ್ನು ರಾಜ್ಕುಮಾರ್ಗೆ ಎರಡು ಹಾಡಿತ್ತು ಅಂದ್ಕೊಂಡ್ರು. ಶ್ರೀನಿವಾಸ್ ಖಂಡಿತ ನನಗೆ ಕೊಡ್ತಾರೆ, ಜಿ ಕೆ ವೆಂಕಟೇಶ್ ಮಾತು ಕೊಟ್ಟಿದ್ದಾರಲ್ಲ. ಜಿ ಕೆ ವೆಂಕಟೇಶ್ ಕೊಡಲಿಲ್ಲ, ಪೀಠಾಪುರಂ ನಾಗೇಶ್ವರ ಕೊಟ್ಟರು. ಆದರೆ ಅದರಲ್ಲಿ ಪಿ ವಿ ಶನಸ್ ಹಾಡಿದ್ದಾರೆ, ಅಶ್ವಥ್ ಹಾಡಿದ್ದಾರೆ, ಧೈರ್ಯ ಬೇಕು ಅಂತ ಒಂದು ಹಾಡು ಹೇಳಿದ್ದಾರೆ. ಹೌದು, ಪಿ ವಿ ಶನಸ್ಗೆ ಏನು ಮಾತು ಕೊಟ್ಟರು, ನಂಗೆ ನಿರಾಸೆ ಆಗ್ತಾ ಇದೆ, ರಾಜ್ಕುಮಾರ್ಗೆ ಹಾಡೇ ಹಾಕಾಗ್ತಾ ಇಲ್ಲ ಅದು. ಒಂದು ಇನ್ನು ಬೇಜಮ್ಮ ಕೊಡಪ್ಪ, ಮೈಸೂರು ಸಿನಿಮಾದಲ್ಲಿ ಒಂದು ಹಾಡಿದೆ ಕೊಡ್ತೀನಿ, ತುಂಬಿ ತುಂಬ ತಂದೆ ಸುಖವೇ, ಅದರಲ್ಲಿ ಅಶ್ವಥ್ಗೂ ಪಿ ವಿ ಶನಸ್ ಹಾಡಿದ್ದಾರೆ. ಆದರೆ ಆ ಧ್ವನಿ ಮುದ್ರಣ ದಿನ ಪಿ ವಿ ಶನಸ್ ಊರಿನಲ್ಲಿ ಇರಲಿಲ್ಲ. ಆಗೇನಂದರೆ ಸ್ಟುಡಿಯೋ ಬುಕ್ ಮಾಡೋರು ಬಾಡಿಗೆ ಕೊಡಬೇಕು, ಆರ್ಕೆಸ್ಟ್ರಾದವ್ರು ದುಡ್ಡು ಕೊಡಬೇಕು, ಯಾವುದೇ ಕಾರಣಕ್ಕೂ ಹಾಡು ಧ್ವನಿ ಮುದ್ರಣ ಕ್ಯಾನ್ಸಲ್ ಆಗ್ತಾ ಇರಲಿಲ್ಲ. ಏನು ಮಾಡೋದು, ರಂಗವ್ರು ಹೇಳಿದ್ರು ರಾಜ್ಕುಮಾರ್ ಕೆಲ್ಲೇ ಆಡಿಸ್ಬಿಡಪ್ಪ, ಹಾಗಾಗಿ ತುಂಬಿತು ಮನವ ರಾಜ್ಕುಮಾರ್ ಹಾಡಿದ್ರು. ಅವಾಗ ರಾಜ್ಕುಮಾರ್ ಬೇಜಾರು ಮಾಡ್ಕೊಂಡಿದ್ದೆ, ಪಿ ಬಿನ ಮಾತು ಕೊಟ್ಬಿಟ್ಟಿದ್ದೀನಿ ಅಂತ, ಪರವಾಗಿಲ್ಲಪ್ಪ ಇದೊಂದು ಹಾಡು ಹೇಳ್ಬಿಡು, ನಾನು ನಿರ್ಮಾಪಕರು ನಷ್ಟ ಆಗುತ್ತೆ ಅಂತ. ಸರಿ, ಅದಾಯಿತು. ನೆಕ್ಸ್ಟ್ ಅಪ್ಪ ಹುಡುಗಿ ಸಿನಿಮಾ ಬಂತು, ಅದರಲ್ಲಿ ರಾಜ್ಕುಮಾರ್ಗೆ ಎರಡು ಹಾಡಿದೆ, ಹೃದಯ ದೇವಿ ನಿನ್ನ ಅಂತ ಒಂದು, ಹೃದಯ ದೇವಿ, ಆಮೇಲೆ ಇನ್ನೊಂದು ದುಃಖದ ಹಾಡು ಒಂದಿದೆ, ಕ್ರೂರ ವಿಧಿ ಏನಂತ ಒಂದು ದುಃಖದ ಹಾಡಿದೆ. ಆಗ ಅದಕ್ಕೆ ಸಂಗೀತ ನಿರ್ದೇಶಕರು ಪಿ ಕಾಳಿಂಗ್ರಾವ್, ಪಿ ಕಾಳಿಂಗ್ರಾವ್, ಕಾಳಿಂಗ್ರಾವ್ ರಾಜ್ಕುಮಾರ್ ಪರಿಚಿತರಾಗಿದ್ದರು. ರಾಜ್ಕುಮಾರ್ ಅವ್ರ ಹತ್ರ ಹೋದರು ಸುಮ್ಮನೆ, ಹಾಡು ರಾಗ ಸಮಯ ನಡೀತಾ ಇತ್ತು, ಇದರಲ್ಲಿ ನನಗೆ ಎರಡು ಹಾಡಿದೆ, ಯಾರು ಕೇಳಿ ಹಾಡಿಸ್ತೀರ. ಕಾಳಿಂಗ್ರಾವ್ ತಿಳ್ಕೊಂಡ್ರೆ ಇವ್ರು ಹೆಂಗಿದ್ರು ಚೆನ್ನಾಗಿ ಹಾಡ್ತಾನೆ, ಪಿ ಬಿ ಕಾಳಿಂಗ್ರಾವ್ ಗೊತ್ತಿತ್ತು. ಹೌದು, ಅವರು ಇಬ್ಬರು ಒಟ್ಟಿಗೆ ಗುಪ್ಪಿ ಕಂಪನಿ ಇದ್ದಾಗ ಅವ್ರಿಗೆ ಗೊತ್ತಿತ್ತು, ಇವನು ನನಗೆ ಹಾಡಬೇಕು ಅಂತ ಆಸೆ ಪಡ್ತಾ ಇದ್ದೆ. ಯಾಕಪ್ಪ ನೀ ಹಾಡ್ತೀಯ ಅಂತ ಕೇಳಿದ್ರು. ಇಲ್ಲ ನಾನು ಹಾಡಲ್ಲ, ಪಿ ಬಿ ಶ್ರೀನಿವಾಸ್ ಅಂತ ಒಬ್ಬ ಹುಡುಗ ಇದ್ದಾನೆ, ಹುಡುಗ ಅಂತ ಕರೆಯೋರು, ಅವನು ಹಾಡೋಕ್ಕೆ ಇಷ್ಟಪಡ್ತಾನೆ, ತುಂಬ ಚೆನ್ನಾಗಿ ಹಾಡ್ತಾನೆ, ಅವನಿಗೆ ಅವಕಾಶ ಕೊಡೋಕ್ಕೆ ಸಾಧ್ಯವಾದ್ರೆ ನೋಡಿ, ಅಲ್ಲೂ ವಿನಂತಿಯಸು. ಆಯಿತಪ್ಪ, ಅವರು ಕಾಳಿಂಗ್ರಾವ್ ಇಷ್ಟಿರ ಇವನ ಜೊತೆ ನೀವು ಹೃದಯ ಎಷ್ಟು ಉದಾತ್ವಾದ ಅಂತ ನನಗೆ ಗೊತ್ತೇ ಇಲ್ವಲ್ಲ, ಇವನು ತನಗೆ ಅವಕಾಶ ಕೇಳಿದೆ ಹೋಗಿ ಪಿ ಪಿ ಕೇಳ್ತಾ, ಆಯ್ತಪ್ಪ ಕೊಡೋಣ ಅಂತ ಕೊಟ್ಟರು. ಈಗ ಯಾರ ಹತ್ರ ಹಾಡಿಸ್ತೀರಿ ಅಂತ ಕೇಳಿದಾಗ ಫಸ್ಟು ಅನ್ಕೊಳ್ಳೋದೇ ಎದುರುಗಿರೋರು, ಓ ನನಗೆ ಅವಕಾಶ ಕೊಡಿ ಅಂತ ಕೇಳ್ತಾರೆ ಅಂತ. ಯಾಕಂದ್ರೆ ರಾಜ್ಕುಮಾರ್ ಮಾತಾಡೋದೊಂದು ಕಲೆ ಅನ್ನೋದನ್ನು ಅವ್ರು ಜೀವನ ಪರ್ಯಂತ ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡೋರು. ಮುಂದೆ ಅವಾಗ ಜಿ ಕೆ ವೆಂಕಟೇಶ್ವರ ಹೇಳಿದ್ರು ಮಹಿಷಾಸನ ಬಂದಿನಿ ತಪ್ಪಾಯ್ತಪ್ಪ ಯೋಚನೆ ಮಾಡಬೇಡ, ನೀವು ರಣದೀರ್ ಕಂಠೀರೋದು ಒಂದು ಒಳ್ಳೆ ಹಾಡಿದೆ ಕೊಡ್ತೀನಿ. ಆ ಚಿತ್ರದಲ್ಲಿ ಮೂರು ನಾಯಕರು, ರಾಜ್ಕುಮಾರ್, ಕಾಂತಾರಾವ್, ಉದಯ ಕುಮಾರ್, ಮೂರು ಜನಕ್ಕೂ ಉದಯ ಪಿ ಪಿನೇ ಹಾಡಿದ್ದಾರೆ. ಆದರೆ ರಾಜ್ಕುಮಾರ್ ಅವ್ರಿಗೆ ಹಾಡಿದ್ದ ಹಾಡು ದುರಾದೃಷ್ಟವಶಾತ್ ಇವತ್ತು ಲಭ್ಯ ಇಲ್ಲ. ಸಿನಿಮಾದಲ್ಲಿದೆ, ರಾಜ್ಕುಮಾರ್ ಲೀಲಾವತಿ ಮೇಲೆ ಒಂದು ಯುಗಳಗೀತೆ ಇದೆ, ಅದು ಇವತ್ತು ಯಾವ ವಿ ಸಿ ಡಿ ಇಲ್ಲಾಗಲಿ ಡಿ ವಿ ಡಿ ಇಲ್ಲಾಗಲಿ ಲಭ್ಯ ಇಲ್ಲ. ನಾವು ಆ ಕಾಲಘಟ್ಟದಲ್ಲಿ ಸಿನಿಮಾ ನೋಡಿದ್ದೀವಿ, ನಮ್ಗೆ ಗೊತ್ತಿದೆ. ಹಾಗಾಗಿ ಪಿ ಬಿ ಶನಸ್ ಹಾಡಿದ್ರು, ಬಟ್ ಅದು ಉಳಿಲಿಲ್ಲ, ಉಳಿಲಿಲ್ಲ ಪಿ ಬಿ ಶನಸ್, ಅದು ಕೊರಗಾಯ್ತು, ಹಾಡು ಮತ್ತೆ ಕೇಳೋಕೆ ಆಗಲಿಲ್ಲ, ಅದು ಕೊರಗಿತ್ತು. ಮುಂದಿನ ಚಿತ್ರ ರಾಣಿ ಹೊನ್ನಮ್ಮ, ಅದ್ರಲ್ಲಿ ಜಿ ಕೆ ವೆಂಕಟೇಶ್ ಸಂಗೀತ ನಿರ್ದೇಶಕರು, ಅದರಲ್ಲಿ ಎರಡು ಹಾಡು ಕೊಟ್ಟರು, ಒಂದು ಜೀವನ ಹೂವಿನ ಹಾಸಿಗೆ ಹಾರುತ್ತದ್ರು, ಹಾಡು ತುಂಬ ಚೆನ್ನಾಗಿದೆ ಸರ್. ಆದರೆ ಸಿನಿಮಾ ಶುರು ಆಗೋದಕ್ಕೆ ಅದೇನು ಸಂಗೀತ ನಿರ್ದೇಶಕರು ಬದಲಾಗ್ಬಿಟ್ರು, ವಿಜಯ ಭಾಸ್ಕರ್ ಬಂದರು. ಅದೇ ನನಗೆ ಕನ್ಫ್ಯೂಸ್ ಆಯಿತು, ನೀವು ಜಿ ಕೆ ವೆಂಕಟೇಶ್ ಅಂತ. ಬಹಳ ಜನಕ್ಕೆ ವಿಷಯ ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ. ಹ್ಞೂ, ನಿರ್ಮಾಪಕರು ಹೇಳಿದ್ರು ನೋಡಪ್ಪ ಹಾಡು ತುಂಬ ದುಡ್ಡು ಖರ್ಚು ಮಾಡಿ ರೆಕಾರ್ಡ್ ಮಾಡಿದ್ದೀವಿ, ಹಾಡು ಚೆನ್ನಾಗಿದೆ, ಇದನ್ನು ಉಳಿಸ್ಕೊಳ್ಳೋಣ. ಜಿ ಕೆ ವೆಂಕಟೇಶ್ನ ಕೇಳಿದ್ರು, ನಂದೇನು ಅಭ್ಯಂತರ ಇಲ್ಲ, ನನಗೆ ಅವಕಾಶ ಕೊಡಿದ್ರೆ ನಾನು ಹಾಡು ಉಪಯೋಗಿಸ್ಕೊಡಿ. ವಿಜಯ ಭಾಸ್ಕರ್ನ ಕೇಳಿದ್ರು, ಯಾಕಂದ್ರೆ ಅದು ರಾಜ್ಕುಮಾರ್ಗೆ ಸಂಗೀತ ಕೊಟ್ಟ ಮೊದಲೇ ಚಿತ್ರ ವಿಜಯ ಭಾಸ್ಕರ್. ಹೌದು, ವಿಜಯ ಭಾಸ್ಕರ್ ಮೊದಲನೇ ಚಿತ್ರ ಅವ್ರಿಗೆ. ರಾಜ್ಕುಮಾರ್ ಚಿತ್ರ ಸಿಕ್ಕಿದ್ದು ಅವ್ರಿಗೆ ಖುಷಿಯಾಗಿತ್ತು, ಅದರಲ್ಲಿ ಸಿಕ್ಕಿರಲಿಲ್ಲ. ಶ್ರೀರಾಮ್ ಪೂಜಾದಾಗಿ ಅವರು ಶ್ರೀರಾಮ್ ಪೂಜಾದಾಗ ಬಂದಿದ್ದವರು. ಅವಾಗ ಅವ್ರು ಹೇಳಿದ್ರು, ಅವರೇ ಅಷ್ಟು ಇದಾಗಿ ಹೇಳಿದಾಗ ನೋಡಿ, ಆ ಕಾಲದಲ್ಲಿ ಕಲಾವಿದ ತಂತ್ರಜ್ಞ ಒಂದು ಮನೆಯವ್ರ ಥರ ಇದ್ದರು. ಹೌದು, ಈ ಹಮ್ ಇರಲಿಲ್ಲ, ಪೈಪೋಟಿ ಇತ್ತು, ಅದು ಒಂಥರ ಆರೋಗ್ಯಕರ ಪೈಪೋಟಿ. ನಿನಗೆ ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಪೈಪೋಟಿ ಮಾಡೋರು ಹೊರತು ನಿನ್ನನ್ನು ತುಳಿತೀನಿ ತುಳಿತಂದ್ರೆ ವಿಜಯ ಭಾಸ್ಕರ್ ಒಪ್ಕೊಂಡ್ರು. ಹಾಗಾಗಿ ಆ ಎರಡು ಹಾಡುಗಳು ಇವತ್ತು ವಿಜಯ ಭಾಸ್ಕರ್ ಹೆಸರಿನಲ್ಲಿ ದಾಖಲಾಗಿದೆ. ಮುಂದೆ ಆಶಾಸಂದ್ರಿ ಹೇಳಿ ಕೇಳಿ ಸುಸರ್ಲಾ ದಕ್ಷಿಣಮೂರ್ತಿ ಅವ್ರು ತೆಲುಗಿನವರು ಪಿ ಬಿ ಶ್ರೀನಿವಾಸರಿಗೆ ಒಂದು ಪದ್ಯ ಒಂದು ಹಾಡು ಕೊಟ್ಟರು. ಅಂದರೆ ವಾಸ್ತವವಾಗಿ ಹಾರುತ ದೂರ ದೂರ ಕಂಪೋಸ್ ಮಾಡಿರೋದು ಜಿ ಕೆ ವೆಂಕಟೇಶ್ ಅವರು. ಹಾರುತ ದೂರ ನನ್ನ ಜೀವನ ಹೂವಿನ, ನೀವು ಬೇಕಾದ್ರೆ ಹಾಡು ಕೇಳಿ, ಆ ಟ್ಯೂನ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇದು ವಿಜಯ ಭಾಸ್ಕರ್ದಲ್ಲ, ಇದು ಪಿ ಬಿ ಜಿ ಕೆ ವೆಂಕಟೇಶ್ ಅಂತ ಗೊತ್ತಾಗ್ಬಿಡುತ್ತೆ ನಿಮಗೆ. ಸ್ವಲ್ಪ ಇಲ್ಲಿ ವೀಕ್ಷಕರಿಗೆ ಒಂದು ಸ್ಪಷ್ಟೀಕರಣ ಕೊಟ್ಬಿಡ್ತೀನಿ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಈ ಥರದ ಬೇಕಾದಷ್ಟು ಘಟನೆಗಳು ನಡೆದಿದೆ. ಅಂದರೆ ಕೆಲಸ ಮಾಡಿರೋದು ಯಾರೋ ಅವ್ರ ಹೆಸರನ್ನು ಬೇರೆ ಯಾರಿಗೋ ಕೊಡಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಬರ್ತಾ ಇತ್ತು. ಎಷ್ಟೋ ಸಿನಿಮಾಗಳಿಗೆ ಕರೀಂ ಖಾನ್ ಅವರು ಹಾಡುಗಳನ್ನು ಸಂಭಾಷಣೆಯನ್ನು ಬರೆದಿದ್ದುಂಟು. ಆದರೆ
ಹಣಕ್ಕೋಸ್ಕರ ಆ ನಿರ್ಮಾಪಕರು ನಿರ್ದೇಶಕರು ನನ್ನ ಹೆಸರು ಹಾಕ್ಕೋತೀನಿ ನಿಮಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿ ಅವ್ರನ್ನ ದೂರ ಇಟ್ಟಿರೋದಿದೆ. ತುಂಬ ಸಿನಿಮಾ ಈ ರೀತಿಯ ಅನೇಕ ಘಟನೆಗಳು ನಡೆದಿದೆ. ರಾಮಕುಮಾರ್ ಅವರ ಜೀವನದಲ್ಲಿ ಕೂಡ ಇಂಥದ್ದೊಂದು ಘಟನೆ ನಡೆದಿದೆ. ಮುಂದೆ ಅದನ್ನು ಮುಂದಿನ ಸಂಚಿಕೆಗಳು ಬಂದಾಗ ಅದು ಸಂದರ್ಭ ಬಂದಾಗ ಆ ವಿಷಯವನ್ನು ನಾವು ನಿಮಗೆ ವಿಷದಪಡಿಸ್ತೀವಿ. ಆದರೆ ಇಲ್ಲಿ ಹೊಸದು ಯಾವುದೋ ಒಂದು ಮಾಹಿತಿಯನ್ನು ಹೇಳಿದಾಗ ದಾಖಲೆ ಇರೋದು ಈ ರೀತಿ, ಇತಿಹಾಸ ಇರೋದು ಈ ರೀತಿ, ಇವ್ರು ಯಾರೋ ಏನೋ ಹೇಳ್ತಾ ಇದ್ದಾರೆ ಅಂತ ಖಂಡಿತವಾಗಲೂ ಅಂದ್ಕೋಬೇಡಿ. ಯಾಕೆಂದರೆ ಇತಿಹಾಸ ಗರ್ಭದಲ್ಲಿ ಇಂಥದ್ದು ಬೇಕಾದಷ್ಟು ವಿಚಾರಗಳು ಅಡಗಿದೆ. ಈಗ ಮುಂದಿನ ಚಿತ್ರ ಆಶ್ವಸುಂದರಿ ಆದಮೇಲೆ ದಶಾವತಾರ ಬಂತು. ದಶಾವತಾರ ಅದರಲ್ಲಿ ಪಿ ಬಿ ಶ್ರೀನಿವಾಸ ಅಶ್ವತ್ ಅವ್ರಿಗೆ ಹಾಡಿದ್ದಾರೆ. ರಾಜಶಂಕರ್ ನಿಮಗೆ ಗೋದಾವರಿ ದೇವಿ, ಹೌದು ಹೌದು, ಮೌನ ಮಾಂತಿ ಏಕೆ ತುಂಬ ಚೆನ್ನಾಗಿ ಹಾಡಿದೆ. ವೈದೇಹಿ ಏನಾದರೂ ರಾಜ್ಕುಮಾರ್ ಫಿಲ್ಮಲ್ಲಿ ಹಾಡಿಲ್ಲ, ಒಂದೇ ಒಂದು ಕಂದ ಪದ್ಯ. ಜಿ ಕೆ ನಿತೇಶ್ ಹೇಳಿದ್ರು ಬೇಡ ಇದು ನಾಟಕದ ಮಟ್ಟದಲ್ಲಿದೆ, ಪಿ ಬಿ ನಿಕ್ಕೆಲ್ಲ ಹಾಡೋಕ್ಕಾಗಲ್ಲಪ್ಪ, ಸುಮ್ಮನೆ ನಿನ್ನ ಹೆಸರು ಯಾಕೆ ಹಾಳು ಮಾಡ್ಕೊಳ್ತೀಯ, ಈಗ ಒಳ್ಳೆ ಹೆಸರು ಬರ್ತಾ ಇದೆ, ಹಾಡು ಕೆಟ್ಟದಾಗ ಹಾಡಿ ಯಾಕೆ ನಿನ್ನ ಹೆಸರು ಹಾಳು ಮಾಡ್ಕೊಳ್ತೀಯ, ರಾಜ್ಕುಮಾರಿ ಹಾಡಲಿ ಅಂತ ಒತ್ತಾಯವಾಗಿ ಒಂದು ತುಂಬ ಚಿಕ್ಕ ಪದ್ಯ ಹಾಡಿದ್ರು. ಆದರೆ ಈ ಶರೀರ ಇದೆಯಲ್ಲ, ಇದು ಗಟ್ಟಿಯಾಗಿದ್ದು ಯಾವಾಗ ಅಂದರೆ ಭಕ್ತ ಕನಕದಾಸ ಬಂದಾಗ. ಅದು ರಾಜ್ಕುಮಾರ್ 19th ಪಿಕ್ಚರ್, ಅದಕ್ಕೆ ಮೊದಲು ಆಯ್ಕೆ ಆದವರು ರಘುನಾಥ್ ಪಾಣಿಗ್ರಾಹಿ ಅಂತ, ವೈ ಆರ್ ಸ್ವಾಮಿಯವರು ನಿರ್ದೇಶಕರು, ಎಂ ವೆಂಕಟರಾಜು ನೀವು ಆಗಲೇ ಈಗಾಗಲೇ ಒಂದು ಸಲ ಹೇಳಿದ್ದೀರ, ಅವರು ಸಂಗೀತ ನಿರ್ದೇಶಕರು. ಎಂ ವೆಂಕಟರಾಜು ಭಾಳ ಜನಕ್ಕೆ ಗೊತ್ತಿಲ್ಲ, ಪಿ ಬಿ ಶ್ರೀನಿವಾಸ ಅವ್ರಿಗೆ ಸಂಬಂಧಿ. ಎಂ ವೆಂಕಟರಾಜು ಅವರ ತಮ್ಮ ಎಂ ರಂಗರಾವ್. ಆ ಮಾಹಿತಿಯನ್ನು ನಾವು ಕೊಟ್ಟಿದ್ವು, ಅದಕ್ಕೆ ಯಾರೋ ಒಬ್ಬರು ಅದು ಸರಿಯಲ್ಲ, ಸುಳ್ಳು, ತಪ್ಪು ಮಾಹಿತಿ ಅಂತ ಹೇಳಿದ್ರು. ನಮಗೂ ನಿಖರವಾಗಿ ಗೊತ್ತಿಲ್ಲದೆ ಇರೋದ್ರಿಂದ ನಾವು ಲಭ್ಯವಿರುವ ಮಾಹಿತಿಯನ್ನು ಕೊಟ್ಟಿದ್ದೀವಿ ಅಂತ ಹೇಳೋಣ. ಈಗ ನೀವು ನನಗಿಂತ ಹಿರಿಯರು, ನೀವು ಅವತ್ತಿಂದ ಇತಿಹಾಸವನ್ನು ಅಧ್ಯಯನ ಮಾಡ್ಕೊಂಡು ಬಂದಿದ್ದೀರಿ, ನೀವು ಅದ್ರ ಬಗ್ಗೆ ಸ್ಪಷ್ಟ. ಯಮರಂಗರಾವ್ ನನಗೆ ಹೇಳಿದ್ದಾರೆ ಭಕ್ತ ಕನಕದಾಸ ಚಿತ್ರದಲ್ಲಿ ಶೃಂಗಾರಶೀಲ ಹಾಡಿ ವೀಣೆ ಬಾರಿಸಿದ್ದೆ ಯಮರಂಗರಾವ್. ಹಾಂ, ಅವರು ಎಂ ವೆಂಕಟರಾಜು ಅವ್ರ ತಮ್ಮನೇ. ಹೌದು, ಭಾಳ ಜನಕ್ಕೆ ಗೊತ್ತಿಲ್ಲ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ರಂಗರಾವ್ಗೆ ಸಂಬಂಧ. ಈಗೇನಾಗಿದೆ ಅಂದರೆ ಪಿ ಬಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ವೆಂಕಟರಾಜು ರಂಗರಾವ್ ನಾಲ್ಕು ಜನ ಸಂಬಂಧಿಗಳು, ಭಾಳ ಜನಕ್ಕೆ ಗೊತ್ತಿಲ್ಲ ವಿಷಯ. ಈ ಸಂಬಂಧದ ಮೇಲೇ ಬಾಲಸುಬ್ರಹ್ಮಣ್ಯಂ ಎಂ ರಂಗರಾವ್ರು ನಕ್ಕರ ಸ್ವರ್ಗದ ಚಿತ್ರಕ್ಕೆ ಕರ್ಕೊಂಬಂದಿದ್ದು. ಈ ಭಕ್ತ ಕನಕದಾಸ ಕೂಡ ವೈ ಆರ್ ಸ್ವಾಮಿಯವರ ನಿರ್ದೇಶನದಲ್ಲಿ ರಾಜ್ಕುಮಾರ್ ಅವರು ಅಭಿನಯಿಸಿದ ಮೊದಲನೇ ಚಿತ್ರ. ಖಂಡಿತ, ಭಾಳ ಜನಕ್ಕೆ ಗೊತ್ತಿಲ್ಲ ಸರ್, ವೆಂಕಟರಾಜು ಚಿತ್ರಕ್ಕೆ ಆಯ್ಕೆ ಆದಾಗ ಪತ್ರಿಕೆಗಳು ಎಷ್ಟು ಹಾರಾಟ ನಡೆದಿತ್ತು ಅಂದರೆ ಕನಕದಾಸ ಕೀರ್ತನೆಗೆ ಇವನೇನು ರಾಗ ಸಂಯೋಜನೆ ಮಾಡ್ತಾನೆ ಅಂತ ಗೇಲಿ ಮಾಡಿದರು. ವೆಂಕಟರಾಜು ಅವರು ಎಂಥ ಸಂಗೀತ ಕೊಟ್ಟಿದ್ದಾರೆ ಅಂದರೆ ಅವ್ರು ಶಾಸ್ತ್ರೀಯ ಸಂಗೀತಕ್ಕೆ ಅಂಟ್ಕೊಳ್ಳೇ ಇಲ್ಲ, ಹೊಸ ರೀತಿಯ. ಇವತ್ತಿಗೂ ನೋಡಿ, ಸಿನಿಮಾ ಬಿಡುಗಡೆಗೆ 62 ವರ್ಷ ಆಗಿದೆ, ಇವತ್ತಿಗೂ ಭಕ್ತ ಕನಕದಾಸ ಹಾಡು ನಮ್ಮ ನಾಲ್ಗಿನ ನೆಲದಾಡ. ಹೌದು ಹೌದು, ಇನ್ನೂ 1000 ವರ್ಷ ಆದರೂ ಅದು ಅಳಿಯೋದಿಲ್ಲ, ಖಂಡಿತ ಇಲ್ಲ. ಅಂತ ಅದ್ಭುತವಾದ, ನಾವು ನಮ್ಮ ಅನೇಕ ಸಂಚಿಕೆಗಳಲ್ಲಿ ಹೇಳಿದ್ದೀವಿ, ವೆಂಕಟರಾಜು ಅವರು ಬದುಕಿದ್ದು ಬಹಳ ಕಡಿಮೆ ಅವಧಿ, ಅದರಲ್ಲೂ ಸಿನಿಮಾ ಸಂಗೀತ ಕನ್ನಡದಲ್ಲಿ ಅವರು ಸಂಗೀತ ಕೊಟ್ಟಿರೋದು ಬೆರಳೆಣಿಕೆಯಷ್ಟೇ ಸಿನಿಮಾಗಳು. ಆದರೆ ನೀವು ಆ ಕರೀಂ ಖಾನ್ ವೆಂಕಟರಾಜು ಎರಡು ಕಾಂಬಿನೇಷನ್ನಲ್ಲಿ ಬಂದಿರೋಂಥ ಹಾಡುಗಳಿದೆಯಲ್ಲ, ಅಮೋಘ, ಇನ್ನೂ 1000 ವರ್ಷ ಆದರೂ ಅವು ಅಳಿಯೋದಿಲ್ಲ. ನಿಜ ಹೇಳ್ತೀನಿ ಸರ್, 60ನೇ ಇಸ್ವಿನಲ್ಲಿ 60 ದಶಕದಲ್ಲಿ ಸಂಗೀತ ನಿರ್ದೇಶಕ ಅಂದರೆ ಜನ ಹೇಳ್ತಾರೆ ಒಂದೇ ಹೆಸರು ಜಿ ಕೆ ವೆಂಕಟೇಶ್, ಅದಾದಮೇಲೆ ಬಂದಿದ್ದ ಹೆಸರು ವೆಂಕಟರಾಜು. ವೆಂಕಟರಾಜು ಬದುಕಿದ್ರೆ ಬಹುಶಃ ರಾಜನ್ ನಾಗೇಂದ್ರ ವಿಜಯಭಾಸ್ಕರ್ ಎಲ್ಲರಿಗೂ ಒಳ್ಳೆ ಪ್ರತಿಸ್ಪರ್ಧಿ ಆಗ್ತಾ ಇದ್ರು. ಖಂಡಿತ, ಮತ್ತೊಬ್ಬ ಕನ್ನಡಕ್ಕೆ ಒಳ್ಳೆ ಸಂಗೀತ ನಿರ್ದೇಶಕರು ದಕ್ತಾ ಇದ್ರು. ಈ ಸಿನಿಮಾ ಭಕ್ತ ಕನಕದಾಸ ಸಿನಿಮಾ ಹಾಡುಗೋಸ್ಕರ ನೋಡಿದ ಮೊದಲನೇ ಸಿನಿಮಾ ಇದು, ಜನ ಹಾಡುಗೋಸ್ಕರನೇ ಹೋಗೋರು. ಹೌದು ಹೌದು, ಈ ಜೋಡಿ ಎಷ್ಟು ಜನಪ್ರಿಯ ಆಯಿತು ಅಂದರೆ ಜನ ಪತ್ರಿಕೆ ನಿನ್ನ ಮುಂದೆ ರಾಜ್ಕುಮಾರ್ ಪಿ ಬಿನೇ ಹಾಡಲಿ ಅಂತ ಒತ್ತಾಯ ಮಾಡೋಕ್ಕೆ ಶುರು ಮಾಡೋದು. ಆ ನಂತರ ನಿಮಗೆ ಗೊತ್ತಿರ್ಬೋದು ಶ್ರೀಶೈಲ ಮತ್ತು ಕಿತ್ತೂರು ಸಿನಿಮಾ ಎರಡು ಚಿತ್ರಗಳು ರಾಜ್ಕುಮಾರ್ ಹಾಡೇ ಇಲ್ಲ. ಹೌದು, ಪಂತುಲವರು ರಾಜ್ಕುಮಾರ್ ಪಾತ್ರವನ್ನು ಸ್ವಲ್ಪ ನಿರ್ಲಕ್ಷ್ಯ ಮಾಡಿ ರಾಜಶಂಕರ್ ಪಾತ್ರಕ್ಕೆ ಮಹತ್ವ ಒತ್ತು ಕೊಟ್ಟರು. ಹಾಗೆ ರಾಜ್ಕುಮಾರ್ಗೆ ಹಾಡು ಹವರಾತ್ರಿ ದೊಡ್ಡ ಹಿಂಬದಿಯಲ್ಲಿ ಬರುತ್ತೆ ಹಾಡು, ರಾಜ್ಕುಮಾರ್ ಅಭಿನಯಿಸಿದ್ದಾರೆ. ಪಿ ಬಿ ಶ್ರೀನಿವಾಸ ಅಷ್ಟಕ್ಕೆ ತೃಪ್ತಿ ಪಟ್ಕೊಂಡ್ರು, ರಾಜ್ಕುಮಾರ್ ಅಭಿನಯಕ್ಕೆ ನಾನು ಹಾಡಿದ್ದೀನಿ ಅಂತ ಪಾಪ ಆಯಿತಾ. ಆಮೇಲೆ ಕಣ್ತಾರ ನೋಡು ಬಂತು, ಅದರಲ್ಲಿ ಮತ್ತೆ 9 ಹಾಡುಗಳು ಹಾಡಿದ್ರು. ಅದು ಕನಕದಾಸ ಆದಮೇಲೆ ಹಾಡುಗೋಸ ಜನ ಮುಗಿಬಿದ್ದು ನೋಡಿದ ಚಿತ್ರ ಕಣ್ತಾರ ನೋಡು. ಇದಾದ್ಮೇಲೆ ಪಿ ಬಿ ಶ್ರೀನಿವಾಸ ಅಂದ್ಕೊಂಡ್ರು ನನಗೆ ಇನ್ನು ಗಟ್ಟಿ, ಅವರು ಎಷ್ಟೋ ತೆಲುಗು ತಮಿಳು ಹಾಡುಗಳನ್ನ ಬಿಟ್ಟಿದ್ದಾರೆ ಕನ್ನಡಕ್ಕೋಸ್ಕರ. ಹೌದು, ಆದರೆ ಏನಾಯ್ತು ಅಂದರೆ ಆಮೇಲೆ ಕೈವಾರ ಮಾತ್ರ ಭಾಳ ಹಿಂದೆ ಶುರುವಾಗಿ ಸಿನಿಮಾ ಬಂತು, ಅಂದರೆ ಹೊನ್ನಪ್ಪ ಭಗವತರು ಹಾಡಿದ್ರು, ಆಮೇಲೆ ರಾಜನವರು ಹಾಡಿದ್ದಾರೆ. ಹಾಂ, ಸೌಂದರಾಜನು ಹಾಡಿದ್ರು, ಆಮೇಲೆ ಕಾಳಿಂಗರಾಯ ಸ್ವತಃ ಹಾಡಿದ್ರು. ಕಾಳಿಂಗರಾವ್ ಅವ್ರ ಗಾಡಿ, ರಾಜ್ಕುಮಾರ್ ಗಾಡಿಲ್ಲ, ಅವರು ಅಶ್ವತ್ ಅವ್ರು ಹಾಡಿದ್ದಾರೆ. ಹಾಂ, ಓಂ ನಮೋ ನಾರಾಯಣ, ಓಂ ನಮೋ ಹಾಡಿದ್ದಾರೆ. ಆ ಚಿತ್ರ ಆದಮೇಲೆ ಕೈವಾರ ಮಾತ್ಮೆ ಆದಮೇಲೆ ಬಂದಿದ್ದು ಭಕ್ತ ಚೇತ, ನಿಮ್ಗೆ ಆಗಲೇ ಹೇಳಿದ್ದೀನಿ ಎ ಎಂ ರಾಜ ಹಾಡಿದ್ರು, ಇಲ್ಲ ಬಾಗೇಪಲ್ಲಿ ಸುಬ್ರಹ್ಮಣ್ಯಂ ಅಂತ ಒಂದು ಹಾಡು ಹೇಳಿದ್ದಾರೆ, ಏಕಿಂತು ಶೋಧನೆ ಅಂತ ಒಂದು ಹಾಡು ಹೇಳಿದ್ದಾರೆ. ಇದಾದಮೇಲೆ ಬಂದ ಸಿನಿಮಾ ನಾಗಾರ್ಜುನ, ಇದು ರಾಜನ್ ನಾಗೇಂದ್ರ ರಾಜ್ಕುಮಾರ್ ಅವರಿಗೆ ಸಂಗೀತ ಕೊಟ್ಟು ನಿರ್ದೇಶನ ಮಾಡಿದ ಮೊದಲನೇ ಚಿತ್ರ. ಈ ಚಿತ್ರದಲ್ಲಿ ಒಂದೇ ಒಂದು ಹಾಡಿದೆ, ನಿಮ್ಗೆ ಗೊತ್ತಿರ್ಬೋದು, ಆನಂದ ತಂದ ಚಂದೀರ ಅಂತ ಒಂದು ಹಾಡಿದೆ.
ಇನ್ನು 26ನೇ ಸಿನಿಮಾ ಗಾಳಿಗೋಪುರ. ಇದರಲ್ಲಿ ಪಿ ಬಿ ಅವ್ರಿಗೆ ಹಾಡಿದೆ, ಅವ್ರಿಗೆ ಕಲ್ಯಾಣ್ ಕುಮಾರ್ಗೆ ಹೇಳಿದ್ದಾರೆ, ರಾಜ್ಕುಮಾರ್ ಹಾಡಿದ್ದು ಗಂಡಸಾಲ. ಹೌದು. ಆಗ ಟಿ ಜಿ ವೆಂಕಟರಮಣ ಏನು ಹೇಳಿದ್ರೆ, ಒಬ್ಬೊಬ್ಬ ನಾಯಕ ಒಬ್ಬೊಬ್ಬನೇ ಗಾಯಕ, ಎಲ್ಲರಿಗೂ ಒಂದೇ ಧ್ವನಿ ಇರೋಕ್ಕಾಗಲ್ಲ. ಸೊ ಇವತ್ತಿನ ಕಾನ್ಸೆಪ್ಟ್ ಅವತ್ತು ಅವತ್ತು. ಹಾಗಾಗಿ ರಾಜ್ಕುಮಾರ್ ಗಂಡಸಾಲ ಹಾಡಿದ್ರು. ಮುಂದೆ ಭೂದಾನ ಬಂತು. ಭೂದಾನದಲ್ಲಿ ಕಲ್ಯಾಣ್ ಕುಮಾರ್ಗೆ ಪಿ ಬಿ ಹಾಡಿದ್ರು, ಡಿ ಕೆ ವೆಂಕಟೇಶ್ ಹೇಳಿದ್ರು, ಅಯ್ಯೋ ಟಿ ಜಿ ನಿಂಗರಪ್ಪ ಮಾಡಿರೋ ನಾವು ಯಾಕೆ ಹಿಂಗೆ ಮಾಡ್ಬೋದು. ಹಾಗಾಗಿ ರಾಜ್ಕುಮಾರ್ಗೆ ಹೊಸ ಗಾಯಕ ಕೊಟ್ಟು ತಾನೇ ಹಾಡಿದ್ರು. ಮೂರು ಹಾಡು ಹೇಳಿದ್ದಾರೆ, ನೆಂಟ ಕೇಳ ಕಿವಿ ಕೊಟ್ಟರು, ಓನನ್ನ ಬನ್ನಿ ಬಂದವರಿ ಅಂತ ಒಂದು ಹಾಡಿದ್ದಾರೆ, ಆಮೇಲೆ ನೋವಿನಿಂದ ಹಾಡಿದೆ ಮೂರು ಹಾಡನ್ನ ಜಿ ಕೆ ವೆಂಕಟೇಶ್ ಹಾಡಿದ್ರು. ಪಿ ಬಿ ವಿಶ್ವನಾಥಿಗೆ ಬೇಜಾರು, ಏನು ಜಿ ನನಗೆಲ್ಲ ಮಾತು ಕೊಟ್ಟು ನನಗೆ ಅವಕಾಶನೇ ಕೊಡ್ತಾ ಇರೋಲ್ಲ. ಅವ್ರು ಕಲ್ಯಾಣ್ ಕುಮಾರ್ ಹಾಡಿದ್ರೆ ಅವ್ರಿಗೇನೋ ಸಮಾಧಾನ ಇಲ್ಲವಂತೆ, ರಾಜ್ಕುಮಾರ್ ಹಾಡಲಿಲ್ವಲ್ಲ, ಕೋರ್ಗದು ಅವ್ರಿಗೊಂದು ಕೋರ್ಗಿತ್ತು. ಸ್ವರ್ಣಗೌರಿ ಬಂತು, ನೀವು ಹೇಳ್ದಂಗೆ ಮುಂದೆ ಸ್ವರ್ಣಗೌರಿ ಬಂತಲ್ಲ. ಆಮೇಲೆ ರಾಜ್ಕುಮಾರ್ಗೆ ಮತ್ತೆ ಪಿ ಬಿ ವಿಶ್ವನಾಥ್ ಹಾಡ್ತಾಯಿದ್ರು, ಮತ್ತು ನಾನು ಗಾಯಕರ ಬಗ್ಗೆ ಮಾತಾಡ್ತೇನೆ, ಅಲ್ಲಿಗೆ ಹಾಡ್ತೀನಿ ನಾನು. ಮಹಾತ್ಮ ಕಬೀರ್ ಸಿನಿಮಾಗೆ ಅನಸೂಯ ದೇವಿ ಅಂತ ಸಂಗೀತ ಸಂಗೀತ ನಿರ್ದೇಶಕ ಪ್ರಪ್ರಥಮ ಮಹಿಳಾ ಸಂಗೀತ ನಿರ್ದೇಶಕಿ. ಹೌದು. ಪಿ ಬಿ ವಿಶ್ವನಾಥ್ ಕೇರ್ ಅವರು ಆಡ್ಸೋಕ್ಕೆ ಒಪ್ಪಲಿಲ್ಲ. ನಮ್ಮ ಗುಂಪಿನಲ್ಲೇ ಇರೋ ಬಿ ಗೋಪಾಲಂಕೆಲ್ಲ ಆಡಿಸ್ತೀನಿ ಅಂತ ಹಾಡಿಸಿದ್ರು. ಹಾಡು ಏನು ಜನಪ್ರಿಯವಾಗಲಿಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೇಕು ಆ ಕಾಲದಲ್ಲಿ ಗ್ರಾಮಫೋನ್ ಪ್ಲೇಟ್ ಬಂದಿದ್ದ ಹಾಡು ಆಕಾಶವಾಣಿಗೆ ಬರೋದು, ಆಕಾಶವಾಣಿ ಹಾಡು ಬಂದಿದ್ದು ಜನಪ್ರಿಯ ಆಗೋದು ಆಗ್ಬೋದು. ಅಂದರೆ ಸಿನಿಮಾ ನೋಡಿದವ್ರು ಅಷ್ಟೇ ಜನ ಇಷ್ಟಪಡೋರು. ಹೌದು. ಆ ಸಿನಿಮಾನೂ ಅಷ್ಟಾಗಿ ಜನಗಳನ್ನು ಇಷ್ಟ ಆಗಲಿಲ್ಲ ಜನಗಳಿಗೆ. ಹೌದು. ಅಂದರೆ ತುಂಬ ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ. ಅವರು ಬಹುಶಃ ಕಬೀರ್ ದಾಸರ ಪವಾಡಗಳನ್ನು ಅತಿರಂಜಿತವಾಗಿ ಚಿತ್ರಣ ಮಾಡಲಿಲ್ಲ, ಸದಾಶಿವ ಒಂದು ರೀತಿಯಲ್ಲಿ ವಾಸ್ತವಿಕ ನೆಲೆಗಟ್ಟಿಲ್ಲ. ಸದಾಶಿವಯ್ಯ ನಿರ್ದೇಶಕ ಶ್ರೀನಿವಾಸ್ ಇಬ್ಬರಿಗೂ ಜಗಳ ಆಯಿತು. ಹಾಂ. ಇವ್ರು ಪವಾಡ ತೋರಿಸ್ಬೇಕಂತ ಸದಾಶಿವಯ್ಯ, ನಾ ಪವಾಡ ತೋರಿಸಲ್ಲ ಅಂತ ಅವರು. ಇವರು ಕೊನೆಗೆ ಸದಾಶಿವ ಹೊರಟೋದ್ರು. ಆಗ ನರೇಂದ್ರ ಅವರು ಅವ್ರಿಗೆ ದುಡ್ಡು ಬೇಕಿತ್ತು, ಈಗ ಒಂದು ಅವಕಾಶ ಸಿಗ್ತಲ್ಲ, ಪವಾಡ ಇಲ್ದಿರ ಬೇಡಪ್ಪ ನಾವು ಸಾಹಿತ್ಯ ಬರೀತೀನಿ, ನರೇಂದ್ರ ಬಾಬು ಬರ್ಕೊಟ್ರು. ಇದಕ್ಕೆ ಈಗ ಹಿನ್ನೆಲೆ ಗಾಯಕರು ಬಂದಾಗ ಮುಂದಿನ ಗಾಯಕ ಟಿ ಜಿ ನಿಂಗಪ್ಪ, ನೀವೇ ಮೊನ್ನೆ ಹೇಳಿದಿರ ನಾನು ಒಂದು ಹೇಳದೆ ಅವ್ನು ಮೂಗ ಅವನಿಗೊಂದು ಹಮ್ಮಿಂಗ್ ಕೊಡಬೇಕು. ಹೌದು. ಸೊ ಟಿ ಜಿ ನಿಂಗಪ್ಪ ಹೇಳಿದ್ರು ನಾನೇ ಕೊಡ್ತೀನಿ ಹಮ್ಮಿಂಗ್, ನಾನು ರಾಜ್ಕುಮಾರ್ಗೆ ಹಾಡ್ತೀನಿ, ಅದು ಏನೋ ಒಂದು ಸಂತೋಷ. ಸೊ ಟಿ ಜಿ ನಿಂಗಪ್ಪ ಹಾಡಿದ್ರು. ಮುಂದಿನ ಹಿನ್ನೆಲೆ ಗಾಯಕರು ಬಾಲಮುರಳಿ ಕೃಷ್ಣ, ನವಕೋಟಿ ನಾರಾಯಣ ನಿಮಗೆ ಗೊತ್ತು ಎಲ್ಲ ಹಾಡಿದ್ರು, ಬಾಲಮುರಳಿ ಕೃಷ್ಣನೇ ಹಾಡಿದ್ರು, ಆಮೇಲೆ ಸಂಜಯ್ ರಾಘವಕ್ಕೆ ಹಾಡಿದ್ದಾರೆ. ಹೌದು. ಬಾಲಮುರಳಿ ಕೃಷ್ಣ ಆದಮೇಲೆ ಹಾಡಿದವರು ಎ ಎಲ್ ರಾಘವನ್, ಅನ್ನಪೂರ್ಣ ಚಿತ್ರದಲ್ಲಿ ಪಿ ಬಿ ಶ್ರೀನಿವಾಸ್ ಇದ್ದರು, ಭಾಸ್ಕರ್ಗೆ ಪಿ ಬಿ ಶ್ರೀನಿವಾಸ್ ಹಾಡಿದ್ರು, ರಾಜ್ಕುಮಾರ್ಗೆ ಎ ಎಲ್ ರಾಘವನ್ ಒಂದು ಹಾಡಿದ್ರು, ಚೆಲುವಿನ ಸಿರಿಯ ಬಾರಲಿ ಅಂತ ಹೇಳಿದ್ರು. ಎ ಎಲ್ ರಾಘವನ್ ಅನ್ನಪೂರ್ಣ ಚಿತ್ರದ ಹಾಡಿದ ನಂತರ ಮುಂದೆ ಬಂದ ಗಾಯಕ ಕೆ ವೀರಮಣಿ ಅಂತ. ಕೆ ವೀರಮಣಿ ಮಂತ್ರಾಲಯ ಮತ್ತೆ ನೀವು ನೋಡಿರ್ಬೋದು, ಅದರಲ್ಲಿ ಒಂದು ಸ್ಪರ್ಧೆ ನಡೆಯುತ್ತೆ ಕಾವ್ಯರೀತಿ ಮಂದಿರದ, ಅದಕ್ಕೆ ವೀರಮಣಿಯವರು ಹಾಡಿದ್ದಾರೆ. ಅದು ಪಿ ಬಿ ಶ್ರೀನಿವಾಸ್ ಹಾಡ್ಬೋದಾಗಿತ್ತು, ಏನು ನಮ್ಮ ಸಂಗೀತ ನಿರ್ದೇಶಕರಿಗೆ ಬೇರೆ ಬೇರೆಯವ್ರಿಗೆಲ್ಲ ಹಾಡಿಸ್ಬೇಕು, ಅವಕಾಶ ಕೊಡಬೇಕು, ಏನೇನೋ ಆಸೆಗಳಿರುತ್ತೆ. ಹೌದು ಹೌದು. ಆದರೆ ಪ್ರತಿ ಸಂದರ್ಭದಲ್ಲೂ ಪಿ ಬಿ ಶ್ರೀನಿವಾಸ್ ಅವರು ನಿರಾಶೆ ಆಗಿದೆ. ಅವ್ರು ಹೇಳೋರು ಬೇರೆಯವರ ಅವಕಾಶ ನಂಗೆ ಕೊಡಿ ಅಂತ ನಾನು ಕೇಳೋದು, ಆದರೆ ಅದೇನೋ ರಾಜ್ಕುಮಾರ್ ಅವ್ರಿಗೆ ನಾನು ಹಾಡಬೇಕು, ಅದೇನು ನನಗೆ ಆಸೆ ಗೊತ್ತಿಲ್ಲ. ಇದಾದಮೇಲೆ ರಾಜ್ಕುಮಾರ್ ಅವ್ರಿಗೆ ಮತ್ತೆ ಮುಂದಿನ ಗಾಯಕರು ಯಾರು ಅಂದರೆ ಅದು ಜೇಸುದಾಸ್. ಜೇಸುದಾಸ್ ಪ್ರೇಮಮಯಿ. ಪ್ರೇಮಮಯಿ ಇದು ಯಾಕೆ ಎಲ್ಲರೂ ಹೇಳ್ತೀನಿ, ಸುದರ್ಶನ ಮೇಡಿದ್ರು ಅದು ಏಕತಾನತೆ ಇತ್ತು ರಾಜ್ಕುಮಾರ್ ಪಿ ಬಿ. ಹೌದು. ಈ ಸುದರ್ಶನ ಏನು ಏಕತಾನತೆ, ನಾನ್ಯಾಕೆ ಏಕತಾನೆ ಮುರಿಯಬಾರ್ದು, ನಾವು ಹೊಸ ಗಾಯಕ ಕಾಣ್ತಿರ್ತೀನಿ ಅಂತ ಹೇಳಿ ಜೇಸುದಾಸ್ನ ಕರ್ಕೊಂಡ್ಬಂದರು. ಜೊತೆಗೆ ಪ್ರೇಮಮಯಿ ಮಲಯಾಳಂ ಸಿನಿಮಾದ ರೀಮೇಕ್. ಅದು ರೀಮೇಕ್ ಒಂದು ರೀತಿಯಲ್ಲಿ ಕರಾವಳಿ ಪ್ರದೇಶದಲ್ಲಿ ನಮ್ಮ ಸಂಸ್ಕೃತಿಗೆ ತಕ್ಕಂತೆ ತೆಗೆದಿದ್ದಾರೆ, ಕತೆ ಮತ್ತು ಸ್ವಲ್ಪ ಬದಲಾವಣೆ ಮಾಡ್ಕೊಂಡು ಸ್ವಲ್ಪ ಕತೆ ತಗೊಂಡಿದ್ದಾರೆ ಅಷ್ಟೇ. ಹಾಗಾಗಿ ಅಲ್ಲಿ ಜೇಸುದಾಸ್ ಅವರು ಜೇಸುದಾಸ್ನು ಜನ ಇಷ್ಟಪಡಲಿಲ್ಲ, ಪಿ ಬಿನೇ ಬೇಕು ಅಂತ ಹಠ ಮಾಡಿದ್ರು. ಹೌದು. ಇದಾದಮೇಲೆ ಮತ್ತೆ ರಾಜ್ಕುಮಾರ್ ಹಿಂಗೆ ಸಂಬಂಧ ಸಂಧ್ಯಾ ರಾಗ ಬಂದಾಗ ರಾಜ್ಕುಮಾರ್ ಹೇಳಿದ್ರು, ಹಿಂದೂಸ್ತಾನಿ ಸಂಗೀತ ತುಂಬ ಚೆನ್ನಾಗಿ ಹೇಳೋರು ರಾಜ್ಕುಮಾರು, ಅವರು ಈ ಚಿತ್ರಕ್ಕೆ ಭೀಮಸೇನ್ ಜೋಶಿ ಕೇಳ ಆಡಿಸಿ, ಅವರೇ ವಿನಂತಿಸ್ಕೊಂಡ್ರು. ಹಾಗಾಗಿ ಭೀಮಸೇನ್ ಜೋಶಿ ಬಂದರು, ಬಾಲಮುರಳಿ ಕೃಷ್ಣನೂ ಇದ್ದರು, ಪಿ ಬಿನೂ ಇದ್ದರು, ಇದ್ದರು ಯಶ್ ಜಾನಕಿನೂ ಇದ್ದರು, ಇದ್ದರು ರಾಜ್ಕುಮಾರ್ಗೆ ಭೀಮಸೇನ್ ಜೋಶಿ ಬಂದರು. ಇದಾದಮೇಲೆ ಅಮ್ಮ ಚಿತ್ರದ ಒಂದು ಬಬ್ರು ಅನ್ನೋ ನಾಟಕ ಬರುತ್ತೆ. ಹೌದು. ಆ ನಾಟಕದ ಒಂದು ಕಂದಪದ್ಯ ಇದೆ, ತಾತನೇ ಸೋಲದೇ ಸೋತೇನು ಅಂತ. ಟಿ ಜಿ ನಿಂಗಪ್ಪ ಅವರು ಪಿ ಬಿ ಶ್ರೀನಿವಾಸ್ಗೆ ಆಡ್ಸೋದು ಬೇಡ, ರಾಜ್ಕುಮಾರ್ ನೀನೇ ಹೇಳ್ಬಿಡಪ್ಪ ನಾಟಕದಲ್ಲಿ ಬಂದಳು, ಇಲ್ಲ ನಾನು ಹಾಡಲ್ಲ, ಪಿ ಬಿ ಶ್ರೀನಿವಾಸ್ ಮಾತು ಕೊಟ್ಟಿದ್ದೀನಿ ನಾನು ಹಾಡಲ್ಲ. ಹಾಗಾಗಿ ಸೀರ್ಕಾಳಿ ಗೋವಿಂದರಾಜನ ಕರ್ಕೊಂಡು, ಸೀರ್ಕಾಳಿ ಗೋವಿಂದರಾಜ. ಇದಾದಮೇಲೆ ಮಾರ್ಗದರ್ಶಿ ಬಂತು, ಎಮ್ ಆರ್ ವಿಠಲ್ ಬೇಡಪ್ಪ ಹಿಂದಿಯವ್ರು ಬೇಡ ಅಂದರು, ಎಂಬರಂದ್ರು ಗಲಾಟೆ ಮಾಡಿ ಮನ್ನಡೆ ಅವ್ನು ಕರ್ಕೊಂಡು. ಹೌದು. ಅದರಲ್ಲಿ ಮನ್ನಡೆ ಎರಡು ಹಾಡು ಹೇಳಿದ್ದಾರೆ, ಒಂದು ರಾಜ್ಕುಮಾರ್ಗೆ ಇನ್ನೊಂದು ಹಿಂಬದಿ. ಹೌದು. ಕಣ್ಣಿಲ್ಲವೇನೋ ನಿಜ ಕಾಣಿದ್ರೆ ರಾಜ್ಕುಮಾರ್ ಹಾಡಿ, ಎಚ್ ಟಿ ಅರಸುವವ್ರಿಗೆ ಒಂದು ಹಾಡು ಹಾಡಿ, ಅದು ಒಂದು ಕಣ್ಣಿಲ್ಲವೇನೋ ಅನ್ನೋದು ರಾಜ್ಕುಮಾರ್ ರಾಜ್ಕುಮಾರ್ ಅವ್ರಿಗೆ ಹಾಡಿದ್ದು, ಇದು ಇವರು ರಾಜ್ಕುಮಾರ್ ಅವ್ರಿಗೆ ಹಾಡಿದ್ರು. ಇದು ಈ ಮಧ್ಯೆ ಇವರೇನು ಮಾಡಿದ್ರು, ನಮ್ಮ ರಾಜೇಶ್ವರ ರಾವ್ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರು ಮಿಸ್ಟರ್ ರಾಜ್ಕುಮಾರ್ ಸಿನಿಮಾಕ್ಕೆ ಎಸ್ ವಿ ರಾಜೇಶ್ವರ ಅವರು
ಯಾಕಂದ್ರೆ ಗಾಂಧಿನವ್ರದ್ದೊಂದು ಹಾಡು ಹೇಳಿದರು ಕನ್ನಡದ ಹಿನ್ನೆಲೆ. ರಾಜ್ಕುಮಾರ್ ತುಂಬ ಚೆನ್ನಾಗಿ ಹಾಡ್ತೀಯಪ್ಪ ಹೇಳುವಾಗ ಎಸ್ ವಿ ನಾನು ನಿಮಗೊಂದು ಹಾಡು ಹೇಳಬೇಕಲ್ಲ ನೋಡಪ್ಪ ಸಂಗೀತ ನಿರ್ದೇಶಕರು ಒಪ್ಪಿದ್ರೆ ಹಾಡು ಅಂತ ಹೇಳಿದರು. ರಾಜೇಶ್ವರ ಎರಡು ಹಾಡು ಕೊಟ್ಟರು, ಬಾಬಾ ಬಾ ಬೆಂಗಳೂರು, ಇನ್ನೊಂದು ಉಂಟೆ ಉಂಟೆ ಅಮ್ಮ ಉಂಟೆ ಉಂಟೆ ಎರಡು ಹಾಡಿದ್ರು. ಅದರಲ್ಲೂ ಪಿಬಿ ಹಾಡಿದ್ದಾರೆ. ಜನ ಪಿಬಿನೇ ಹಾಡಬೇಕು, ಯಾರು ಹಾಡಬಾರ್ದು ರಾಜ್ಕುಮಾರ್ಗೆ. ಅದೊಂಥರ ಪೊಸಿಸಿವ್ನೆಸ್, ರಾಜ್ಕುಮಾರ್ ಅಂದರೆ ಪಿಬಿ. ರಾಜ್ಕುಮಾರ್ ಆಡಿದ್ರು ಜನ ಒಪ್ಪಲಿಲ್ಲ, ಪಿಬಿನೇ ಆಡಬೇಕು ಅನ್ನೋರು. ರಾಜ್ಕುಮಾರ್ ನೀವು ಆಡಬೇಡಿ, ಪಿಬಿನೇ ಆಡಬೇಕು ಅನ್ನೋರು. ಆ ಮಟ್ಟಕ್ಕೆ ಜೋಡಿ ತುಂಬ ಜನಪ್ರಿಯ ಆಗೋಗಿದೆ. ಇಲ್ಲ, ಸಾಂದರ್ಭಿಕವಾಗಿ ಈಗ ನೀವು ಹೇಳಿದ ಎಲ್ಲ ಗಾಯಕರಲ್ಲಿ ಕೆಲವು ಗಾಯಕರ ಗಾಯನ ರಾಜ್ಕುಮಾರ್ ಅವರ ಅಭಿನಯಕ್ಕೆ ಸೂಟ್ ಆಗ್ತಾ ಇತ್ತು, ಆದರೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಗೂ ಜಯಸುದಾಸ್ ಅವರದ್ದು ಅಷ್ಟಾಗಿ ಸೂಟ್ ಆಗಲಿಲ್ಲ. ಸೂಟ್ ಆಗಲಿಲ್ಲ, ಅದು ಸತ್ಯ ಅಷ್ಟೇ. ಸತ್ಯ. ಹಾಗಂತ ಇಲ್ಲಿ ಗಾಯಕರು ಕಡಿಮೆ ಪ್ರತಿಭೆಯವರು ಅಂತಾಗಲಿ ಅಥವಾ ಅವರ ಗಾಯನಕ್ಕೆ ಸರಿಯಾದ ಅಭಿನಯ ಮಾಡೋದು ರಾಜ್ಕುಮಾರ್ ಅವ್ರ ಕೈಲಿ ಆಗಲಿಲ್ಲ ಅಂತಲ್ಲ, ಆ ಎರಡೂ ಹೊಂದಾಣಿಕೆ ಆಗಲಿಲ್ಲ. ಯಾಕೆಂದರೆ ಸಾಮಾನ್ಯವಾಗಿ ನೀವು ಈ ಸಿ ಎಸ್ ಜಯರಾಮನ್ ಅವರು ಹಾಡಿರೋ ಹಾಡನ್ನು ಕೇಳಿ, ಘಂಟಸಾಲ ಹಾಡಿರೋ ಹಾಡನ್ನು ಕೇಳಿ, ಅದು ರಾಜ್ಕುಮಾರ್ ಅವರೇ ಹಾಡ್ತಿದ್ದಾರೆ ಅಂತ ನಮಗೆ ಅನಿಸೋಷ್ಟು ಅವರು ಅದರಲ್ಲಿ ತಲ್ಲೀನರಾಗಿ ಅಭಿನಯಿಸಿದ್ದಾರೆ. ಅದನ್ನು ಅವರು ಎಲ್ಲ ಗಾಯಕರಿಗೂ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ತುಟಿ ಚಾಲನೆ ಮಾತ್ರ ರಾಜ್ಕುಮಾರ್ ಅಷ್ಟು ನಿಖರವಾಗಿ ಮಾಡಿದವ್ರು ಇಲ್ಲ ಸರ್, ಅಷ್ಟು ನಿಖರವಾಗಿ ಮಾಡೋರು. ಇದಾದಮೇಲೆ ರಾಜ್ಕುಮಾರ್ ಅವ್ರಿಗೆ ಬೇರೆ ಯಾರೂ ಹಾಡಲಿಲ್ಲ. ಪಿ ಬಿನೇ ಏನಂದ್ರು ಪೂರ್ಣಚಂದ್ರ ಅಂತ ನಿಮ್ಗೆ ಗೊತ್ತಿರಬೇಕು, ಭಾಗ್ಯವಂತ ಚಿತ್ರದಲ್ಲೂ ಅಶ್ವಥ್ ಅವ್ರಿಗೆ ಹಾಡಿದ್ದಾರೆ. ಅವರು ರಾಜ್ಕುಮಾರ್ಗೋಸ್ಕರ ಒಂದು ಹಾಡು ಹೇಳಬೇಕು ಅಂತ ಆಸೆ ಪಟ್ಟಿದ್ದಕ್ಕೆ ಜಿ ಕೆ ವೆಂಕಟೇಶ್ ಅವರು ಸನಾದಿ ಅಪ್ಪಣ್ಣ ಚಂದ್ರ ಒಂದು ಹಮ್ಮಿಂಗ್ ಬರುತ್ತೆ, ಜಯಪ್ರದ ನೃತ್ಯ ಮಾಡೋ ಹಮ್ಮಿಂಗ್ ಬರುತ್ತೆ, ಅದು ರಾಜ್ಕುಮಾರೇ ಹಾಡ್ಬೋದಾಗಿತ್ತು. ಏನೋ ಪೂರ್ಣಚಂದ್ರ ಆಸೆ ಪಟ್ಟರು ಅಂದ್ಬಿಟ್ಟು ಜಿ ಕೆ ವೆಂಕಟೇಶ್ ಅವರು ಪೂರ್ಣಚಂದ್ರ ಅವ್ರಿಗೆ ಹಾಡ್ತಾರೆ. ಹೀಗೆ 20 ಜನ. ರಾಜ್ಕುಮಾರ್ ಅವರು ತಮ್ಮ ಚಿತ್ರ ಜೀವನದಲ್ಲಿ ಎಷ್ಟು ಜನರನ್ನು ಬೆಳೆಸಿದ್ದಾರೆ ಬೆಳೆಸಿದ್ದಾರೆ ನೀವು ಹೇಳಿದ ಹಾಗೆ ಬಹುಶಃ ಅವರಿಗಾಗಿ ಹಾಡಿರುವಷ್ಟು ಹಿನ್ನೆಲೆ ಗಾಯಕರು ಭಾರತೀಯ ಚಿತ್ರರಂಗದಲ್ಲಿ ಯಾವುದೇ ಒಬ್ಬ ನಾಯಕರಿಗೆ. ಅದೇ ನಾನು ನಿಖರವಾಗಿ ಹೇಳೋಕ್ಕಾಗ್ತಾ, ಯಾಕಂದ್ರೆ ಬೇರೆ ಯಾರು ಪ್ರಶ್ನೆ ಮಾಡ್ಬೋದು. ಇದ್ರೆ ನೀವೇ ಹುಡ್ಕೊಂಬನ್ನಿ. ಇಲ್ಲ, ಇದು ಒಂದು ಸಂವಾದ, ನಾವು ವೀಕ್ಷಕರಿಗೆ ಎಷ್ಟೋ ಸಾರಿ ಹೇಳಿದೆ, ಇದ್ರೆ ಹುಡ್ಕೊಂಬನ್ನಿ. ಇದ್ರೆ ಹುಡ್ಕೊಂಬಂತ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೀಕ್ಷಕರಲ್ಲಿ ಮಾಹಿತಿ ಇದ್ರೆ ದಯವಿಟ್ಟು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅದನ್ನ ಸಹ ನಾವು ಮುಂದೆ ಸಂಚಿಕೆಗಳನ್ನ ಮಾಡಿದಾಗ ತಿದ್ದುಪಡಿ ಮಾಡ್ಕೊತೀವಿ ಅಥವಾ ಅಪ್ಡೇಟ್ ಆಗ್ತೀವಿ. ಮತ್ತು ಬಾಲಸುಬ್ರಹ್ಮಣ್ಯಂ ಮುಂದೆ ಒಂದು ಇನ್ನೊಂದು ಆಸೆ ಪಟ್ಟು ಹಾಡು ಹೇಳಿದ್ರು, ನಿಮಗೆ ಗೊತ್ತಿರ್ಬೋದು ಸಿ ಎ ಡಿ ರಾಜಣ್ಣದಲ್ಲಿ. ಹೌದು ಹೌದು. ನಾವು ಇಲ್ಲಿ ಕ್ಲಬ್ ಡ್ಯಾನ್ಸ್, ಇಲ್ಲಿ ಆಡುವ ಭಾಷೆ ಕನ್ನಡ ಅಂತ ಹಾಡಿದ್ರು. ಆದರೆ ಒಂದು ಬೇರೆಯವರಿಗೆ ಪಿ ಬಿ ಶ್ರೀನಿವಾಸ್ ಯಾಕೆ ಜನ ಇಷ್ಟಪಡೋರು ಅಂದರೆ ರಾಜ್ಕುಮಾರ್ ಸ್ಪಷ್ಟ ಉಚ್ಚಾರಣೆ ಇದೆಯಲ್ಲ, ಅದಕ್ಕೆ ಸ್ಪಷ್ಟ ಉಚ್ಚಾರಣೆ. ಪಿ ಬಿ ಶ್ರೀನಿವಾಸ್ ಕನ್ನಡ ಸರಿಯಾಗಿ ಮಾತಾಡ್ತಾ ಇರಲಿಲ್ಲ, ಹಾಡು ಸ್ಪಷ್ಟವಾಗಿ ಹಾಡೋರು. ಹೌದು. ಈ ಧ್ವನಿ ಏನು ಮಿಳಿತಾ ಇದೆಯಲ್ಲ, ಧ್ವನಿ ಎರಡು ಹೊಂತಾ ಇತ್ತಲ್ಲ, ಅದು ಜನ ಇಷ್ಟಪಡೋರು. ಆದರೆ ನಾ ಬೇರೆ ಗಾಯಕರು ಚೆನ್ನಾಗಿ ಹಾಡಲಿಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಪಿ ಬಿ ಶ್ರೀನಿವಾಸ್ ರಾಜ್ಕುಮಾರ್ ಅವರಿಗೆ, ರಾಜ್ಕುಮಾರ್ ಅವ್ರು ಹೇಳ್ದಂಗೆ ಅವ್ರ ಶರೀರ ಇವ್ರ ಶರೀರ.